ಹಲೋ ಫ್ರೆಂಡ್ಸ್, ಇನ್ನು ನಮ್ಮ ಪೋಕೋದ ಹೊಸ ಬ್ರ್ಯಾಂಡ್ ಪೋಕೋ F4 GT ಅನ್ಬಾಕ್ಸಿಂಗ್ ಮತ್ತೊಂದಲ್ಲ. ಪೋಕೋ F4 GT ಇಟ್ಟಿದ್ದ ತನ್ನಾತೆ ಜಸ್ಟ್ ಏನು ಕೋಯಿಟಡು ಆಗ ನಮ್ಮದು ಶಾಪ್ ಹಿಡಿದ್ರೆ ಮಲ್ಲ ಶಾಪ್ ಮೊಬೈಲ್ ಎಲೆಕ್ಟ್ರಾನಿಕ್ಸ್ ಆಲ್ ಐಟಮ್ಸ್ ನಮ್ಮ ಅನ್ಬಾಕ್ಸಿಂಗ್ ಮತ್ತೊಂದದಲ್ಲಿ ಪೋಕೋ F4 GT ಪೋಕೋದ ಲೋಗೋಲೊಂದು ಹೊಸ ಮೊಬೈಲ್ ಗೇಮಿಂಗ್ ಫೋನ್ಗೆ ತೂಕ ಅದು ಮತ್ತೊಂದು ನೆಟ್ ಅದನ್ನು ಕೊಡ್ತೀರಿ. ಒಂಜಿ ಪಿನ್ ಉಂಡಾಯ್ತು, ಸಿಮ್ ಬೊಕ್ಕಾಕನ ವಾರಂಟಿ ಕಾರ್ಡ್, ಮ್ಯಾನ್ಯಲ್ ಅಂಚನೆ ಪೋಕದ ಮ್ಯಾನ್ಯಲ್ ಪೂರ ಮ್ಯಾನ್ಯಲ್ ಕಾರ್ಡ್ ಅದನ್ನು ಸ್ಪೆಷಲ್ ಒಂದು ಇಂಚಿನಪ್ಪ ಅದನ್ನು ಒಂಜಿ ಕೊಡ್ತಿರೋದು ಅದು ಕೊಟ್ಟು ಸೂಕರ್ ಜಾಕ್ ಕೊಡ್ತೀರಿ. ಒಂದು ನಿಕ್ಲೆ ಇಯರ್ಫೋನ್ಗೆ 3.5mm ಜಾಕ್ ಇಯರ್ಫೋನ್ಗೆ ತುಲೆ ಸ್ಪೆಷಲ್ ಅದು ನೆಟ್ವರ್ಕ್ ಇನ್ಕ್ಲೂಡಿಂಗ್ ಅದು ಒಂದು ನಿಕ್ಲೆ ಚಾರ್ಜಿಂಗ್ ಅಡಿಗೆ ಕನೆಕ್ಟ್ ಮಾಡ್ಬೋದು. ಚಾರ್ಜಿಂಗ್ ಕನೆಕ್ಟ್ ನಿಕ್ಲೆ ಇಯರ್ಫೋನ್ ಇಡೆ ಕನೆಕ್ಟ್ ಮಾಡ್ಬೋದು. ಕರೆಕ್ಟ್ 3.5 ಜಾಕ್ ಕೊಡ್ತೀರಿ. ನೆಟ್ ಸಪ್ರೇಟ್ ಡೌಟ್ ಸಪ್ರೇಟ್ ಇಜ್ಜಾನ್ ಮಾತ್ರ ಮೊಬೈಲ್ ನೆಕ್ಸ್ಟ್ ಉಪ್ಪುನಂಡ ಸ್ಯಾಮ್ಸಂಗ್ ಇಲ್ಲ ನೆಟ್ ಸ್ಯಾಮ್ಸಂಗ್ ಅದ್ಲೆ 3.5mm ಜಾಕ್ ಬರ್ತೀನಿ ಅಂಚನೆ ನೆಕ್ ಸ್ಪೆಷಲ್ ಅದು ಅಂಜಂದಲ್ಲಿ ಕೊಡ್ತೀರಿ ಜಾಕ್ ಕೊಟ್ಟು ಬೋರ್ಡನ್ನು ಯೂಸ್ ಮಾಡ್ಕೊಳ್ಳಿ ಇಯರ್ಫೋನ್ ಪಾರ್ತು ಇದರಿಂದ ಹಾಕಲ್ಲ ಆಯ್ತು. ಕೇಸ್ ಕೊಡ್ತೀರಿ, ಬ್ಯಾಕ್ ಕೇಸ್ ಪ್ಲಾಸ್ಟಿಕ್ದ ಪ್ಯೂರ್ ಪ್ಲಾಸ್ಟಿಕ್ ಉಂಟು ಕ್ವಾಲಿಟಿ ತಂದ್ರೆ ಮಾಡಪ್ಪ ಮಂచి ಮಾತೆಲ್ಲ ಚೇಂಜ್ ಮಾಡ್ತೀರಿ. ಅಂಚನೆ ಫೋನ್ ಅಲ್ಲ ಫೋನ್ ನ್ಯೂ ಫೋನ್ ಪೋಕೋ F4 GT ಓಪನ್ ಮಾಡ್ತದ. ಎಸ್ ಬ್ಲ್ಯಾಕ್ ಪೋಕೋ F4 GT ಹೊಸ ಫೋನ್. ಸ್ಕ್ರೀನ್ ಗಾರ್ಡ್ ಪಾರ್ದೆ ಕಡಪಡ ಅಂದು ನೆಟ್ ಸ್ಕ್ರೀನ್ ಗಾರ್ಡ್ಲ ಆಲ್ರೆಡಿ ಫಿಕ್ಸ್ ಆದ ಕಾರ್ದು ಕಡಪದೆ ಬ್ರ್ಯಾಂಡ್ ಬೀಜಿಂಗ್ ಚೈನಾ. ಪೋಕೋ F4 GT ಹೊಸ ಮೊಬೈಲ್ ನೆಟ್ ಅಂಚಿನ ನೆಟ್ ತಗೊಳ್ಳಿ. ಕ್ಯಾಮರಾ ಪೂರ ಕೊಡ್ತಾರೆ, ಬಟನ್ಸ್ ಕೊಡ್ತಾರೆ, ರೆಡ್ ಆನ್ ಮಾಡ್ತಾರೆ, ಮೈಕ್ರೋ SD ಕಾರ್ಡ್ ಪಾಡ್ರೆ ಮಾತು ಆಪ್ಷನ್ ನೆಟ್. ಈ ಕೇಬಲ್ ನಮ್ಮ ಎಳೆತಿ ಕಾಣು ಇಯರ್ಫೋನ್ ತಿಕ್ಕಾಣ ಅದೇ ಮುಖ್ಯ ಅಂಚಿನ ಬೇತದ ಎಂತಕ್ಕ ಕೇಸರಿ ಒಂಜಿ ಎಡ್ಡೆ ಪ್ಯಾಕಿಂಗ್ ಮಂತದ ಒಂಜಿ ಎಡ್ಡೆ ಚಾರ್ಜರ್ ಕೊಡ್ತಾರೆ. ಭಾರಿ ವಯರ್ಲ ಭಾರಿ ಕ್ವಾಲಿಟಿ ಭಾರಿ ಎಡ್ಡೆ ಎತ್ತಲಕ್ಕೆ ಪ್ರಯೋಜನ ಅದು ಲಾಯ್ಲೊಟ್ಟು ವಯರ್ಲ ಕತ್ತುಂಟು ಭಾರಿ ಎಡ್ಡೆ ಪ್ಯಾಕಿಂಗ್ ಅಂಚನೆ ಉಂಡು ಮಾತ್ರ ನಿನ್ನ ದೆಪ್ಪನೇ ಕೊತ್ತು ಜಪ್ಪ ದಾದ போது என் வீடியோ பரப்பி தருது. ನಿಂದು ಎಪ್ಪು ಗೆಜ್ಜಾನ್ಲ ಅದಾಯಿ ನಮಗೆ ಎಲೆಕ್ಟ್ರಾನಿಕ್ಸ್ ದಾಂಜಿಂದ ಓಪನ್ ಮಂತೆ ಬೊಕ್ಕದಾದಾಪ ನಮ್ಮ ಭಾರಿ ಅಡ್ಡ ಕೇಬಲ್ ಮಾತ್ರ ವಯರ್ ಅವೆಲ್ಲ ಭಾರಿ ಫಾಸ್ಟ್ ಚಾರ್ಜಿಂಗ್. ಒಂದು ಫಾಸ್ಟ್ ಚಾರ್ಜಿಂಗ್ ಕೇಬಲ್ ಸಿ ಟೈಪ್ದ ಬಟ್ 120 ವ್ಯಾಟ್ ಫಾಸ್ಟ್ ಚಾರ್ಜಿಂಗ್ ಹೈಪರ್ ಫಾಸ್ಟ್ ಅಲ್ಲ ಸ್ಪೆಷಲ್ ಹೈಪರ್ ಬಂದ್ರೆ 17 to 20 minutes 0 to 100% ಚಾರ್ಜ್ ಆಪಂಗೆ ಅಂಚೆ ಚಾರ್ಜಿಂಗ್ ಒಂಜಿ ಬೆಸ್ಟ್ ಒಂದು ಫೋನ್ ಚಾರ್ಜಿಂಗ್ ನಿಕ್ಲಿಗೆ ಕಾಂಡ ಲೆಕ್ಕದ ಡ್ಯೂಟಿ ಫೋನ್ಗೆ ಚಾರ್ಜಿಂದ ಟೆನ್ಷನ್ ಲಕ್ಕಿ ಬೆಟ್ಟಿಗೆ ಚಾರ್ಜಿಂದ ಉಂಟು ಚಾರ್ಜಿಂದ 100% ಆಫ್ ಬೊಕ್ಕ
ಜಾಸ್ತಿ ನಿಂಗೆ ಫೋನ್ ಯೂಸ್ ಮಾಡಿ ಏಪಲ ಐತನೇ ಚಾರ್ಜರ್ ಯೂಸ್ ಮಾಡ್ಬೋದು. ಏಪಲ ಐತನೇ ಚಾರ್ಜರ್ ಅಡಾಪ್ಟರ್ ಬೇತೆ ಕಾರ್ ಚಾರ್ಜರ್ ಯೂಸ್ ಮಾಡ್ತು ನಿಂಗೆ ಬ್ಯಾಟ್ರಿ ಭಾರಿ ಉಂಡ ಕೇಬಲ್ ಅತ್ತಲೆ ಭಾರಿ ಒಂಜಿ ಕ್ವಾಲಿಟಿದ ಕೇಬಲ್ ಮಾತ್ರ ಹೆವಿ ಕೇಬಲ್ ಒಂಜಿ ಸ್ಪೆಷಲ್ ಚಾರ್ಜರ್ ತಂದಿಲ್ಲ ಅದಲೆಗೆ ಸ್ಪೆಷಲ್ ನೆಕ್ಕೊಂಜಿ ಎಂದು ಬದು ಕೊಡ್ತೇವೆ.